ಜೊತೆಗೆ ಅವ್ರಿಗೆ ಉತ್ತರ ಕರ್ನಾಟಕದ ಬಗ್ಗೆ ಬಹಳ ಪ್ರೀತಿ ಇತ್ತು. ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾನು ಒಂದು ಸಾರಿ ಹೇಳ್ತಿದ್ದೆ ಉಮೇಶ್ ಕತ್ತಿಗೆ, ನೀನು ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಆಗಬೇಕು ಅನ್ಯಾಯ ಆಗಿದೆ, ಅದಕ್ಕಿನ್ನೂ ಹೆಚ್ಚು ಒತ್ತು ಕೊಡಬೇಕು ಅದರ ಅಭಿವೃದ್ಧಿಗೆ ಅಂತಕ್ಕಂಥ ಮಾತುಗಳನ್ನಾಡು, ಆದರೆ ಬೇರೆ ರಾಜ್ಯ ಆಗಬೇಕು ಅಂತ ಕೇಳಕ್ಕೆ ಹೋಗ್ಬೇಡ ಅಂತ ಅನೇಕ ಸಾರಿ ನಾನು ವೈಯಕ್ತಿಕವಾಗಿ ಹೇಳಿದ್ದೀನಿ, ಮತ್ತು ಅಸೆಂಬ್ಲಿನಲ್ಲೂ ಕೂಡ ಹೇಳಿದ್ದೀನಿ. ಅವರು ನೀನು ಪ್ರತ್ಯೇಕ ರಾಜ್ಯ ಕೇಳ್ತಕ್ಕಂಥದ್ದು ಸರಿಯಾದ್ದಲ್ಲ, ಡೋಂಟ್ ಡಿಮ್ಯಾಂಡ್ ಫಾರ್ ಸಪ್ರೇಟ್ ಸ್ಟೇಟ್. ಉತ್ತರ ಕರ್ನಾಟಕಕ್ಕೆ ಆಗಬೇಕು ಅನ್ಯಾಯ ಆಗಬೇಕು ಅಂತ ಅದಕ್ಕೆ ಹೋರಾಟ ಮಾಡು. ಸೊ ಅವರು ಉತ್ತರ ಕರ್ನಾಟಕ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಂಥವ್ರು. ಬಹುಶಃ ಅವ್ರ ಸಾವಿನಿಂದ ಉತ್ತರ ಕರ್ನಾಟಕದ ಭಾಗದಲ್ಲಿ ಒಬ್ಬ ಪ್ರಮುಖ ನಾಯಕರನ್ನು ಕಳ್ಕೊಂಡು ಆ ಭಾಗಕ್ಕೆ ಅನ್ಯಾಯ ಆಗಿದೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದರಿಂದ ಒಬ್ಬ ಸರಳ ಸಾಮಾನ್ಯ ಜೀವಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅಬಾರ್ಡೆಂಟ್ ಕಾಮನ್ ಸೆನ್ಸ್ ಇತ್ತು ಅವನಿಗೆ. ಹೆಚ್ಚು ಓದ್ಯವರು ಕೂಡ ಅಬಾರ್ಡೆಂಟ್ ಕಾಮನ್ ಸೆನ್ಸ್ ಇತ್ತು. ಹಂಗಾಗಿ ಅವರು ಆ ಕಾಮನ್ ಸೆನ್ಸಿಂದಲೇ ಅನೇಕ ಇಲಾಖೆಗಳು ಅವರಿಗೆ ಜವಾಬ್ದಾರಿ ಸಿಕ್ಕಿದ್ರೂ ಕೂಡ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.